ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿ ವಿ ವೀಕ್ಷಕರೆಲ್ಲ ಶರಣ ಶರಣಾರ್ಥಿ. ನಾನು ಪ್ರೊಫೆಸರ್ ಎಸ್ ವಿ ಪಟ್ಟಣಶೆಟ್ಟಿ, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಗುಂಡೇನಹಳ್ಳಿ ಗ್ರಾಮದವನು. ಪ್ರಸ್ತುತ ಹುಬ್ಬಳ್ಳಿ ಬಸವ ಕೇಂದ್ರದ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಕೆಲವು ಆಧುನಿಕ ವಚನ ರಚನೆ ಮಾಡಿದ್ದೇನೆ. ಆ ಆಧುನಿಕ ವಚನ ರಚನೆಗಳಲ್ಲಿ ವಚನ ಶ್ರೀಗಂಧ ಎನ್ನುವಂಥದ್ದು ಒಂದು ಇತ್ತೀಚೆಗೆ ಬಿಡುಗಡೆ ಅಂತ ಕೃತಿ. ಇದರಲ್ಲಿ 365 ವಚನಗಳಿವೆ. ಇದರಲ್ಲಿ ಕೆಲವು ವಚನಗಳನ್ನು ಮಾತ್ರ ನಾನಿಲ್ಲಿ ನಿರ್ವಚನ ಮಾಡ್ತಾ ಇದ್ದೇನೆ. ನಾನು ನಿರ್ವಚನ ಮಾಡುವ ವಚನವನ್ನು ಮೊದಲು ವಾಚನ ಮಾಡ್ತಾ ಇದ್ದೇನೆ. ಅದೇ ವಚನವನ್ನು ಮಿತ್ರರಾಗಿರುವಂತಹ ಪ್ರೊಫೆಸರ್ ಕೆಂದೋಳಿ ಅವರು ಹಾಡಿನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ. ನಂತರ ನಾನು ನಿರ್ವಚನ ಮಾಡ್ತಾ ಇದ್ದೇನೆ. ವಚನ: ತುಪ್ಪದ ತಲೆಯವರು ದೇವ ಭಾಷೆ ಮಂತ್ರದಿ ದೇವರನ್ನು ಭಕ್ತರನ್ನು ಬಂಧಿಸಿಟ್ಟಿ ಹರಯ್ಯ. ದೇವರನ್ನು ಭಕ್ತರನ್ನು ಬಂಧಿಸಿಟ್ಟಿ ಹರಯ್ಯ. ಯಜ್ಞ ಮಾಡಿಸಿದವರನ್ನು ಸುರರೆಂದು ಪೂಜಿಸಿ ಯಜ್ಞ ಮಾಡಿಸಿದವರನ್ನು ಸುರರೆಂದು ಪೂಜಿಸಿ ಮಾಡದವರನ್ನು ಅಸುರರೆಂದು ಕೊಲಿಸಿರುವ ರಯ್ಯ. ಮನುಜ ಭೇದ ಸೃಜಿಸಿ ಶೂದ್ರರ ನಾಲಿಗೆ ಕಿವಿಗಳಿಗೆ ಮಾಯದ ಗಾಯ ಮಾಡಿಸಿರುವ ರಯ್ಯ. ಹೊಟ್ಟೆಪಾಡಿಗಾಗಿ ಕಟ್ಟ ಕಥೆಗಳ ಸೃಷ್ಟಿಸಿಟ್ಟು ಮೂಢನಂಬಿಕೆಗಳ ಬೆಳೆಸಿ ಬಿಡದೆ ರೂಢಿಸಿ ಕೈ ಕೆಸರಾಗದೆ ಕೆನೆ ಮೊಸರನ್ನು ಉಣುವ ಬೆವರರಿಯದೆ ಬೆವರು ಸ್ರವಿಸುವವರ ಬೆವರನು ಉಣ್ಣುವ ನರಿಯ ಬುದ್ಧಿಯವರಿಗೆ ಶರಣರರಿವಿನ ದಾರಿಯ ನೀನೇ ತೋರಯ್ಯ. ಅಪ್ರತಿಮ ಚೇತನ. ತುಪ್ಪದ ತಲೆಯವರು ದೇವ ಭಾಷೆ ಮಂತ್ರದಿ ದೇವರನು ಭಕ್ತರನು ಬಂಧಿಸಿಟ್ಟಿ ಹರಯ್ಯ. ತುಪ್ಪದ ತಲೆಯವರು ದೇವ ಭಾಷೆ ಮಂತ್ರದಿ ದೇವರನು ಭಕ್ತರನು ಬಂಧಿಸಿಟ್ಟಿ ಹರಯ್ಯ. ಯಜ್ಞ ಮಾಡಿಸಿದವರನು ಸುರರೆಂದು ಪೂಜಿಸಿ ಮಾಡದವರನು ಅಸುರರೆಂದು ಕೊಲಿಸಿರುವರಯ್ಯ. ಮಾಡದವರನು ಅಸುರರೆಂದು ಕೊಲಿಸಿರುವರಯ್ಯ. ತುಪ್ಪದ ತಲೆಯವರು ದೇವ ಭಾಷೆ ಮಂತ್ರದಿ ದೇವರನು ಭಕ್ತರನು ಬಂಧಿಸಿಟ್ಟಿ ಹರಯ್ಯ. ಮನುಜ ಭೇದ ಸೃಜಿಸಿ ಶೂದ್ರರ ನಾಲಿಗೆ ಕಿವಿಗಳಿಗೆ ಮಾಯದ ಗಾಯ ಮಾಡಿಸಿರುವರಯ್ಯ. ಮನುಜ ಭೇದ ಸೃಜಿಸಿ ಶೂದ್ರರ ನಾಲಿಗೆ ಕಿವಿಗಳಿಗೆ ಮಾಯದ ಗಾಯ ಮಾಡಿಸಿರುವರಯ್ಯ. ಬಟ್ಟೆ ಪಾಡಿಗಾಗಿ ಕಟ್ಟ ಕಥೆಗಳ ಸೃಷ್ಟಿಸಿ ಮೂಢ ನಂಬಿಕೆ ಬೆಳೆಸಿ ಬಿಡದೆ ರೂಢಿಸಿ ಕೈ ಕೆಸರಾಗದೆ ಕೆನೆಮೆಸರನುಣುವ ಬೆವರ ಅರಿಯದೆ
ಬೆವರು ಸ್ರವಿಸುವವರ ಬೆವರ ಅರಿಯದೆ ಬೆವರು ಸ್ರವಿಸುವವರ ಬೆವರ ನುನುವ ನರಿಯ ಬುದ್ಧಿಯವರಿಗೆ ಬೆವರ ಅರಿಯದೆ ಬೆವರು ಸ್ರವಿಸುವವರ ಬೆವರ ನುನುವ ನರಿಯ ಬುದ್ಧಿಯವರಿಗೆ ಶರಣರಿವಿನ ದಾರಿಯ ಶರಣರರಿವಿನ ದಾರಿಯ ನೀನೇ ತೋರಯ್ಯ ಶರಣರರಿವಿನ ದಾರಿಯ ಶರಣರರಿವಿನ ದಾರಿಯ ನೀನೇ ತೋರಯ್ಯ ನೀನೇ ತೋರಯ್ಯ ಶರಣರರಿವಿನ ದಾರಿಯ ನೀನೇ ತೋರಯ್ಯ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಅಪ್ರತಿಮ ಚೇತನ ತುಂಬಾದ ತಲೆಯವರು ದೇವ ಭಾಷೆಯ ಮಂತ್ರದಿ ದೇವರನು ಭಕ್ತರನು ಬಂದಿ ಸಿದ್ಧಿ ಹರಯ್ಯ ಬಂದಿ ಸಿದ್ಧಿ ಹರಯ್ಯ ಯಜ್ಞ ಮಾಡಿಸಿದವರು ಸುರರಲ್ದು ಪೂಜಿಸಿ ಯಜ್ಞ ಮಾಡಿಸಿದವರನು ಸುರರಲ್ದು ಪೂಜಿಸಿ ಮಾಡದವರನು ಅಸುರರೆಂದು ಕೊಲಿಸಿರುವರಯ್ಯ ಮಾಡದವರನು ಅಸುರರೆಂದು ಕೊಲಿಸಿರುವರಯ್ಯ ತುಂಬಾದ ತಲೆಯವರು ದೇವ ಭಾಷೆ ಮಂತ್ರದಿ ದೇವರನು ಭಕ್ತರನು ಬಂಧಿಸಿದ್ದಿಹರಯ್ಯ ಮನುಜ ಭೇದ ಸೃಜಿಸಿ ಶೂದ್ರ ನಾಲಿಗೆ ಕಿವಿಗಳಿಗೆ ಮಾಯದ ಗಾಯ ಮಾಡಿಸಿರುವರಯ್ಯ ಬಟ್ಟೆ ಪಾಡಿಗಾಗಿ ಕಟ್ಟ ಕಥೆಗಳ ಸೃಷ್ಟಿಸಿ ಮೂಢನಂಬಿಕೆ ಬೆಳೆಸಿ ಬಿಡದೆ ರೂಢಿಸಿ ಕೈ ಕೆಸರಾಗದೆ ಕೆನೆ ಮೊಸರ ನುಣುವ ಕೈ ಕೆಸರಾಗದೆ ಕೆನೆ ಮೊಸರ ನುಣುವ ಬೆವರ ಅರಿಯದೆ ಬೆವರು ಸವಿಸುವವರ ಬೆವರ ನುಣುವ ನರಿಯ ಬುದ್ಧಿಯವರಿಗೆ ಬೆವರ ನುಣುವ ನರಿಯ ಬುದ್ಧಿಯವರಿಗೆ ಶರಣರರಿವಿನ ದಾರಿಯ ನೀನೇ ತೋರಯ್ಯ ಶರಣರರಿವಿನ ದಾರಿಯ ನೀನೇ ತೋರಯ್ಯ ನೀನೇ ತೋರಯ್ಯ ನೀನೇ ತೋರಯ್ಯ ಅಪ್ರತಿಮ ಚೇತನ ನೀನೇ ತೋರಯ್ಯ ಅಪ್ರತಿಮ ಚೇತನ ನೀನೇ ತೋರಯ್ಯ ತುಪ್ಪದ ತಲೆಯವರು ತುಪ್ಪದ ತಲೆಯವರು ತುಪ್ಪದ ತಲೆಯವರು ತುಪ್ಪದ ತಲೆಯವರು ದೇವಭಾಷೆ ಮಂತ್ರದಿ ದೇವರನ್ನು ಭಕ್ತರನ್ನು ಬಂಧಿಸಿಟ್ಟಿಹರಯ್ಯ ಬೌದ್ಧಿಕವಾಗಿ ಜಾಣರಾಗಿರುವಂಥ ವ್ಯಕ್ತಿಗಳು ದೈಹಿಕ ಶ್ರಮವನ್ನು ನಿರಾಕರಿಸುತ್ತಾರೆ ಅವರಿಗೆ ತನುವಿನ ಶ್ರಮ ಬೇಕಾಗಿಲ್ಲ ಯಾರಿಗೆ ತನುವಿನ ಶ್ರಮ ಬೇಕಾಗಿಲ್ಲವೋ ಅವರಲ್ಲಿ ಮಾನಸಿಕವಾಗಿ ಬೌದ್ಧಿಕವಾಗಿ ಸಾತ್ವಿಕ ಮನೋಭಾವನೆ ಬರುವಂತಹದ್ದು ಬಹಳ ಕಡಿಮೆ ಇರೋದಕ್ಕೆ ಅಪವಾದ ಉಂಟು ಇಲ್ಲವೆಂದಲ್ಲ ದೈಹಿಕ ಶ್ರಮ ಪಡುವಂತಹ ವ್ಯಕ್ತಿ ಸಾತ್ವಿಕನಾಗಿರುವಂತೆ
ದೈಹಿಕ ಶ್ರಮ ಪಡದೇ ಇರುವ ವ್ಯಕ್ತಿ ಸಾತ್ವಿಕರಾಗಿರುವಂತಹದ್ದು ಬಹಳ ಕಡಿಮೆ. ಇಲ್ಲಿ ನಾನು ತುಪ್ಪದ ತಲೆಯವರು ಎಂದು ಸಂಬೋಧಿಸಿರುವಂತಹದ್ದು ಬೌದ್ಧಿಕವಾಗಿ ತನುವಿನ ಶ್ರಮವನ್ನು ಬಯಸದೇ ಇರುವಂತಹ ವ್ಯಕ್ತಿಗಳು ಎಂದು ಅರ್ಥ. ಇವರು ತನುವಿಗೆ ತೊಂದರೆ ಕೊಡದಂತೆ ಬೆವರು ಸುರಿಸದಂತೆ ಶ್ರಮ ವಹಿಸದಂತೆ ತಮ್ಮ ಬದುಕನ್ನು ರೂಪಿಸಿಕೊಳ್ಳಲಿಕ್ಕೆ ಸದಾಕಾಲ ಹವಣಿಸುತ್ತಲೇ ಇರುತ್ತಾರೆ. ತಮ್ಮ ಬದುಕಿಗೆ ದೈಹಿಕ ತೊಂದರೆಯನ್ನು ಅವರು ಅನುಭವಿಸಲಿಕ್ಕೆ ಅಸಮರ್ಥರು, ಬಯಸುವುದೂ ಇಲ್ಲ. ಇಂಥ ಸಂದರ್ಭದಲ್ಲಿ ಆತ ಬದುಕಬೇಕು, ಊಟ ದೊರೆಯಬೇಕು, ಸಂತೋಷವಾಗಿ ಇರಬೇಕು. ಅದಕ್ಕಾಗಿ ಆತ ವಂಚನೆಯ ಬುದ್ಧಿಯನ್ನು ಹುಡುಕಿಕೊಳ್ತಾನೆ. ಆ ವಂಚನೆಯ ಬುದ್ಧಿಯ ಮೂಲಕವಾಗಿ ಜನರನ್ನು ಭ್ರಮೆಗೊಳಿಸಿ, ಜನರನ್ನು ಭ್ರಾಂತಗೊಳಿಸಿ ತನ್ನ ಬೇಳೆಯನ್ನು ಬೇಯಿಸಿಕೊಳ್ಳುವಂತಹದ್ದು ಸಮಾಜದಲ್ಲಿ ಸಾವಿರಾರು ವರ್ಷಗಳಿಂದಲೂ ನಡೆದು ಬಂದಿರುವಂತಹ ಒಂದು ಪರಂಪರೆ ನಮ್ಮಲ್ಲಿ ಇದೆ ಭಾರತದಲ್ಲಿ. ಇಲ್ಲಿ ನಾನು ಹೇಳುವಂತಲಿಗೆ ಬಯಸುವಂತಹದ್ದು, ಈ ಜನ ದೇವರು ಮತ್ತು ಧರ್ಮದ ಹೆಸರುಗಳಲ್ಲಿ ಜನರನ್ನು ಭ್ರಮೆಗೆ ಒಳಪಡಿಸಿ, ಭ್ರಾಂತಿಗೆ ಒಳಪಡಿಸಿ, ಜನರನ್ನು ಶೋಷಣೆ ಮಾಡುತ್ತಾ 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 ದೇವರ ಹೆಸರಿನಲ್ಲಿಯೇ, ಧರ್ಮದ ಹೆಸರಿನಲ್ಲಿಯೇ ತಮ್ಮ ಸುಖವನ್ನು ಅನುಭವಿಸುವಂತಹ ಜನ ಯಾವ ಕಾಲದಲ್ಲಿಯೂ ಇದೆ, ಇವತ್ತೂ ಇದೆ, ಇವತ್ತೂ ಇದೆ. ಇತ್ತಿತ್ತಲಾಗಿ ಹೈಟೆಕ್ ದೇವಾಲಯಗಳು, ಹೈಟೆಕ್ ಮನುವಾದಿಗಳು, ಹೈಟೆಕ್ ಪುರೋಹಿತಶಾಹಿಗಳು ಸಮಾಜದಲ್ಲಿ ಕರಿಕೆಯ ಬೇರಿನಂತೆ ಬೇರು ಬಿಟ್ಟುಬಿಟ್ಟಿದ್ದಾರೆ. ಅವರು ಇವರೇನು ಮಾಡ್ತಾರಪ್ಪ, ನಿಜವಾಗಿಯೂ ಅವರಿಗೆ ಬೇಕಾಗಿರುವಂತಹದ್ದು ದೇವರ ಬಗ್ಗೆ ಧರ್ಮದ ಬಗ್ಗೆ ನಿಜವಾದ ಕಾಳಜಿ ಇಲ್ಲ. ಆದರೆ ಅದಕ್ಕೊಂದು ಸುಲಭವಾದ ಮಾರ್ಗವನ್ನು ಹುಡುಕಿಕೊಂಡಿದ್ದಾರೆ ಅವರು. ದೇವ ಭಾಷೆ ಮಂತ್ರದಿ, ಸಂಸ್ಕೃತ ಭಾಷೆಯನ್ನು ನಮ್ಮ ಭಾರತದಲ್ಲಿ ದೇವಭಾಷೆ ಎಂದು ಕರೆಯುವಂತಹದ್ದು ವಾಡಿಕೆ. ಈ ದೇವಭಾಷೆ ಬರುವಂತಹದ್ದು ಕೇವಲ ಪುರೋಹಿತಶಾಹಿ ವರ್ಗಕ್ಕೆ, ಸಾವಿರಾರು ವರ್ಷಗಳಿಂದಲೂ ಅದನ್ನೇ ಮಾಡಿಕೊಂಡು ಬಂದಿದ್ದಾರೆ. ಆ ಭಾಷೆಯನ್ನು ಅಕ್ಷರಾಭ್ಯಾಸವನ್ನು ಅನ್ಯರಿಗೆ ಕಲಿಸದಂತೆ ವ್ಯವಸ್ಥೆ ಮಾಡಿಕೊಂಡು ಬಂದಿದ್ದರು. ಈಗ ಅದು ಸ್ವಲ್ಪ ಬದಲಾವಣೆ ಆಗಿದೆ. ದೇವಭಾಷೆ ಮಂತ್ರದಿ, ದೇವಭಾಷೆ ಸಂಸ್ಕೃತ ಭಾಷೆಯಲ್ಲಿ ಮಂತ್ರಗಳನ್ನು ಒಗ್ಗಡಿಸುತ್ತಾ ದೇವರ ಪೂಜೆ ಮಾಡುವಂಥದ್ದು ನಮ್ಮಲ್ಲಿ ವಾಡಿಕೆ ಇದೆ. ಗುಡಿ ಗುಂಡಾರಗಳಲ್ಲಿ ಮಂತ್ರ ಒಗ್ಗರಣೆ ಮಾಡುತ್ತಾ ದೇವರ ಪೂಜೆ ಮಾಡಿದರೆ ದೇವರ ಒಲುಮೆಯಾಗುತ್ತದೆ ಎನ್ನುವಂಥ ನಂಬಿಕೆ ಜನರಲ್ಲಿ ಇದೆ. ಅದನ್ನು ಹೇಗೆ ನಂಬಿಸಿದ್ದಾರೆ ಎಂದರೆ ಅದನ್ನು ಪುರೋಹಿತರೇ ಮಾಡಬೇಕು, ಪುರೋಹಿತರೇ ಮಂತ್ರ ಹೇಳಬೇಕು ಎಂದಾಗ ಮಾತ್ರ ಆ ದೇವರಿಗೆ ಅದು ಮುಟ್ಟುತ್ತದೆ, ಆವಾಗ ನೀವು ನಿಮ್ಮ ಹರಕೆಗಳು ಪೂರ್ಣಗೊಳ್ಳುತ್ತವೆ ಎನ್ನುವಂಥ ಒಂದು ಬಲವಾದಂತಹ ನಂಬಿಕೆಯನ್ನು ಜನರಲ್ಲಿ ಬಿತ್ತುಬಿಟ್ಟಿದ್ದಾರೆ ಅವರು. ಅದಕ್ಕೆ ಎಲ್ಲೇ ಜನ ಇರುವಲ್ಲ, ಸಾಮಾನ್ಯ ಜನ ಇರಲಿ ಅಥವಾ ಶ್ರೀಮಂತನೇ ಇರಲಿ, ಪುರೋಹಿತರು ಕರೆಕೊಂಡು ಬಂದೇ ದೇವರ ಪೂಜೆ ಮಾಡಿಸುವಂಥದ್ದು ವಾಡಿಕೆ. ಬಸವ ತತ್ವ ಇದಕ್ಕೆ ತದ್ವಿರುದ್ಧ. ದೇವ ಸನ್ನಿಧಿಯನ್ನು, ದೇವ ಅರಿವನ್ನು ಪಡೆದುಕೊಳ್ಳಬೇಕಾಗಿದ್ದರೆ ಸ್ವತಃ ನಾವೇ ಪೂಜೆ ಮಾಡಬೇಕೇ ಹೊರತು ಮತ್ತೊಬ್ಬರ ಕಡೆಯಿಂದ ಪೂಜೆ ಮಾಡಿಸಬಾರದು. ಅದಕ್ಕಾಗಿ ಬಸವಣ್ಣವರು ಬಹಳ ಅತ್ಯಂತ ಕಟುವಾಗಿ ಹೇಳ್ತಾರೆ ಅವರು, ಪರಮ ಪತಿವ್ರತೆಗೆ ಗಂಡನೊಬ್ಬನೇ, ಈ ಜಗಕ್ಕೆ ದೇವನು ಒಬ್ಬನೇ, ಆ ದೇವರನ್ನು ಪ್ರೀತಿಸಬೇಕಾಗಿದ್ದರೆ, ಒಬ್ಬ ದೇವರನ್ನು ಪ್ರೀತಿಸಬೇಕಾಗಿದ್ದರೆ ಹೇಗೆ ಪರಮ ಪತಿವ್ರತೆ ಗಂಡನನ್ನು ನಂಬಿಕೊಂಡಿರುತ್ತಾಯೋ ಅದೇ ರೀತಿಯಾಗಿ ಭಕ್ತರು ದೇವರನ್ನು ನಂಬಿಕೊಂಡಿರಬೇಕು, ಅವನು ಒಬ್ಬನೇ ದೇವ. ಇಡೀ ವಿಶ್ವಕ್ಕೆ 700 ಕೋಟಿ ಜನ ಇರಲಿ, 800 ಕೋಟಿ ಜನ ಇರಲಿ, ಭಾರತದಲ್ಲಿ 130 ಕೋಟಿ ಜನರಿರಲಿ, ಎಲ್ಲೇ ಇದ್ದರೂ ಆ ವಿಶ್ವವನ್ನು ಕಾಪಾಡುವಂಥ ಶಕ್ತಿ, ಅಪ್ರತಿಮ ಚೇತನ ದೇವರು ಒಬ್ಬನೇ, ಮಾನವ ಕುಲ ಒಂದೇ. ಇದನ್ನು ಬಸವಣ್ಣನವರು ದೇವರ ಒಲುಮೆಯನ್ನು ಪಡೆದುಕೊಳ್ಳಬೇಕಾಗಿದ್ದರೆ ಆಡಂಬರದ ಪೂಜೆ ಅನವಶ್ಯ, ಆ ದೇವರು ನಿರಾಕಾರ, ನಿರಾಕಾರವಾಗಿರುವ ದೇವರನ್ನು ಒಂದು ಕುರುವಿನ ಮೂಲಕವಾಗಿ ಪೂಜಿಸಿದರೆ, ಅತ್ಯಂತ ಸರಳವಾಗಿ, ಅತ್ಯಂತ ಸರಳವಾಗಿ ಪೂಜಿಸಿದರೆ ಮಾತ್ರ ಅರಿವು ಮೂಡಲಿಕ್ಕೆ ಸಾಧ್ಯವಿದೆ. ಇಲ್ಲಿ ಬೇಕಾಗಿರುವಂತಹದ್ದು ಆಡಂಬರದ ಪೂಜೆ ಬೇಕಾಗಿಲ್ಲ, ಸಾತ್ವಿಕ ಮನೋಭಾವನೆ, ನಿರ್ಮಲವಾದ ಮನೋಭಾವನೆ. ಆದರೆ ಮಂತ್ರಗಳ ಮೂಲಕವಾಗಿ ಗರ್ಭಗುಡಿಗಳಲ್ಲಿ ಪೂಜೆ ಮಾಡುವಂತಹ ಪುರೋಹಿತಶಾಹಿ ಜನಾಂಗ
ಮಂತ್ರವನ್ನು ಒಗ್ಗಡಿಸುತ್ತಾ ಒಗ್ಗಡಿಸುತ್ತಾ ಅದು ಹೇಗೆ ಮಾಡ್ತಾರಪ್ಪ ಅಂದ್ರೆ ಈ ಧ್ವನಿಮುದ್ರೆಗಳಲ್ಲಿ ಕಂಠಪಾಠ ಮಾಡಿ ಹೇಳುವಂಥ ಧ್ವನಿಮುದ್ರೆಗಳಿರ್ತಾವಲ್ಲ ಆ ಪ್ರಕಾರವಾಗಿ ಅವರು ಮಂತ್ರವನ್ನು ಘೋಷಣೆ ಮಾಡ್ತಾರೆ ನಾನು ನಮ್ಮ ಒಬ್ಬ ಕಾಲೋನಿಯಲ್ಲಿ ಒಬ್ಬ ಪೂಜಾರಿಯನ್ನು ಕೇಳಿದೆ ಏನಪ್ಪ ನೀನು ಪೂಜಾ ಮಾಡ್ತೀಯಲ್ಲ ಈ ಮಂತ್ರ ಹೇಳ್ತೀಯಲ್ಲ ಈ ಮಂತ್ರದ ಅರ್ಥವನ್ನು ದಯವಿಟ್ಟು ನನ್ನ ಕನ್ನಡ ಭಾಷೆಯಲ್ಲಿ ಹೇಳಪ್ಪ ಅಂತ ಕೇಳಿದೆ ಆತ ತಬ್ಬಿಬ್ಬಾದ ತಬ್ಬಿಬ್ಬಾಗಿ ಯಾಕಪ್ಪ ಹಿಂಗೆ ಮಾಡ್ತೀಯೋ ಅಂತ ಕೇಳಿದ್ನಪ್ಪ ಅರ ಇಲ್ಲ ಸರ್ ನನಗೂ ಆ ಮಂತ್ರದ ಅರ್ಥ ಗೊತ್ತಿಲ್ಲ ಅಂತ ಹೇಳಿದ ಅವನು ಮಂತ್ರ ಅಂದ್ರೆ ಏನಪ್ಪ ಅಂದ್ರೆ ತಿಳಿಯದವನು ತಿಳಿಯದಂತೆ ತಿಳಿಯಲಾರದಂತೆ ಭಕ್ತರಿಗೆ ಹೇಳಿ ಭ್ರಾಂತಿಗೊಳಿಸುವಂತಹದ್ದೇ ಮಂತ್ರ ಎನ್ನುವ ಸ್ಥಿತಿ ಬಂದ್ಬಿಟ್ಟಿದೆ ಇವತ್ತು ಇಂಥ ಮನೋಭಾವನೆಯಿಂದ ಜನರಿಗೆ ಏನಾಗತ್ತೆ ಭಾವುಕ ಉನ್ಮಾದತೆ ಪ್ರಾಪ್ತಿ ಆಗ್ತಾ ಇದೆ ಭಾವೋನ್ಮಾದಕ್ಕೆ ಒಳಗಾದಂತಹ ಜನ ಪುರೋಹಿತರು ಹೇಳಿದ ಮಾತನ್ನು ಎಲ್ಲವನ್ನು ನೂರಕ್ಕೆ ನೂರು ಒಪ್ಪಿಕೊಂಡ್ಬಿಡ್ತಾರೆ ಪುರೋಹಿತರಲ್ಲ ಪೂಜೆ ಪೂಜೆಯೇ ಅಲ್ಲ ಎನ್ನುವಂಥ ಮಟ್ಟಕ್ಕೆ ನಮ್ಮ ಸಮಾಜ ಇವತ್ತು ಬಂದ್ಬಿಟ್ಟಿದೆ ಅದು ಅದಕ್ಕೆ ದೇವ ಭಾಷೆ ಮಂತ್ರದಿ ದೇವರನ್ನೂ ಸಹಿತ ಅವರು ಕಟ್ಟಿ ಹಾಕಿದ್ದಾರೆ ಅವರ ಗರ್ಭಗುಡಿಯಲ್ಲಿ ಬಂದಿ ಮಾಡಿದ್ದಾರೆ ಭಕ್ತರನ್ನು ಮಂತ್ರದ ಮೂಲಕವಾಗಿ ಅವರನ್ನ ಬಂಧಿಸಿಟ್ಟಿದ್ದಾರೆ ಇಲ್ಲಿ ಆ ಭಗವಂತರಿಗೂ ಗೊತ್ತಿಲ್ಲ ಕಲ್ಲು ಮೂರ್ತಿಯಾಗಿರುವಂಥ ಭಗವಂತರಿಗೂ ಗೊತ್ತಿಲ್ಲ ಭಕ್ತರಿಗೂ ಗೊತ್ತಿಲ್ಲ ಮಂತ್ರ ಮಾತ್ರ ಘೋಷಣೆ ಆಗಿ ಆಗುತ್ತದೆ ಈ ಮಂತ್ರದ ತಂತ್ರದ ಮೂಲಕವಾಗಿ ಕೋಮುವಾದಿಗಳು ಏನು ಮಾಡ್ತಾರಪ್ಪ ಅಂದ್ರೆ ಯಜ್ಞ ಮಾಡಿಸಿದವರನು ನಮ್ಮ ಭರತಖಂಡದಲ್ಲಿ ಆರ್ಯ ಮತ್ತು ದ್ರಾವಿಡರ ಜಗಳ ಅತಿ ಪ್ರಾಚೀನವಾದಂಥದ್ದು ಈ ಆರ್ಯ ವರ್ಗ ಯಜ್ಞ ಮಾಡುವಂಥ ಜನ ಯಜ್ಞ ಯಾಗಾದಿಗಳಲ್ಲಿ ಹವಿಸ್ಸು ತುಪ್ಪ ಹಾಲು ಇಂಥವೆಲ್ಲವನ್ನು ಆ ಯಜ್ಞ ಕುಂಡಕ್ಕೆ ಹಾಕಿ ಸುಟ್ಟು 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 ಪೂಜೆ ಮಾಡುವಂಥದ್ದು ಎಂಥ ಕತೆ ಕಟ್ತಾರೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು ನಿಮ್ಗೆ ಕಂಸ ರಾಕ್ಷಸ ಕಂಸ ರಾಕ್ಷಸ ಕಂಸನ ತಂಗಿ ರಾಕ್ಷಸಿ ಅಲ್ಲ ಮೂರು ತಲೆಯವರು ಆರು ತಲೆಯವರು ಹತ್ತು ತಲೆಯವರು ದೊಣ್ಣೆಯಲ್ಲಿ ಹುಟ್ಟುವಂಥ ವ್ಯಕ್ತಿಗಳು ಕಿವಿಯಲ್ಲಿ ಹುಟ್ಟುವಂಥ ವ್ಯಕ್ತಿಗಳು ಇಂಥ ಹಸಿ ಹಸಿ ಸುಳ್ಳಿನ ಕಥೆಗಳನ್ನು ಪುರಾಣಗಳಲ್ಲಿ ಕಟ್ಟಿ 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 ಜನರೆಲ್ಲ ಭಯಭೀತರನ್ನುಗೊಳಿಸಿದ್ದಾರೆ ದೇವರು ಮತ್ತು ಧರ್ಮ ಎಂದ ತಕ್ಷಣ ಭಯಭೀತರಾಗಬೇಕು ಈ ಮನೋಭಾವನೆಯನ್ನು ಸಮಾಜದಲ್ಲಿ ಬಿತ್ತಿಬಿಟ್ಟಿದ್ದಾರೆ ಅವರು ಇದನ್ನು ಬಸವಣ್ಣ ವಿರೋಧ ಮಾಡಿದ ಭಯದ ದೇವರು ಬೇಕಾಗಿಲ್ಲ ಹಿಂಸೆಯ ದೇವರು ಬೇಕಾಗಿಲ್ಲ ಧರ್ಮದ ಮೂಲ ದಯೆ ಧರ್ಮದ ಮೂಲ ದಯೆ ದೇವರು ಮಾತೃಸ್ವರೂಪಿ ಆತ ಭಯದ ವ್ಯಕ್ತಿಯಲ್ಲ ಭಯದ ಶಕ್ತಿಯಲ್ಲ ಈ ವಿಶ್ವವನ್ನು ಕಾಪಾಡುವಂಥ ಅಪ್ರತಿಮವಾದ ಚೈತನ್ಯ ಯಾವುದಾದ್ರೂ ಇದ್ದಪ್ಪಾರ ಅದು ಭಗವಂತ ಅದು ದೇವರು ಅದು ಮಾತ್ರ ಮುಖ್ಯವೇ ಹೊರತು ಭಯದ ಮೂಲಕವಾಗಿ ದೇವರು ನಮ್ಮನ್ನು ಕಾಡುತ್ತಾರೆ ಎನ್ನುವಂಥದ್ದು ಸುಳ್ಳು ನೂರಕ್ಕೆ ನೂರು ಸುಳ್ಳು ಪುರೋಹಿತ ವರ್ಗ ಏನು ಮಾಡುತ್ತೆ ಮನುಷ್ಯ ಎಂದ ಮೇಲೆ ಅನೇಕ ತೊಂದರೆಗಳು ಬರುವಂಥದ್ದು ಸರ್ವೇ ಸಾಮಾನ್ಯವೇ ಇದು ಬದುಕು ಹಗಲು ರಾತ್ರಿ ಕಷ್ಟ ಸುಖ ಇದ್ದಂಗೆ ಇರೋದಾಗ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೂ ಸಮಸ್ಯೆಗಳು ಇದ್ದೇ ಇರುತ್ತವೆ ಸಮಸ್ಯೆಗಳು ಇದ್ದಾಗ ಮಾತ್ರ ಅದು ಮನುಷ್ಯನ ಬದುಕು ಸಮಸ್ಯೆಗಳು ಇಲ್ಲದೇ ಇದ್ದಪ್ಪ ಅದು ಸ್ಮಶಾನದ ಬದುಕಾಗುತ್ತದೆ ಅದು ಈ ಸಮಸ್ಯೆಗಳಿಗೆ ಒಳಗಾದಂತಹ ವ್ಯಕ್ತಿ ದುಃಖಕ್ಕೆ ಅನುಭವಿಸಿದ ವ್ಯಕ್ತಿ ಗುಡಿ ಹೋದಾಗ ಈ ಪುರೋಹಿತ ವರ್ಗ ಅವನಿಗೆ ತಪ್ಪು ಮಾರ್ಗದರ್ಶನ ಮಾಡ್ತಾ ಇದೆ ಅಂದರೆ ಹರಕೆ ಹೊತ್ತಾಕ್ಷಣವೇ ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲ ನಾವು ಮಾಡಿದ ತಪ್ಪನ್ನು ನಾವೇ ಅನುಭವಿಸಬೇಕು ಹೊರತು ಬೇರೆಯವರು ಬರಲಿಕ್ಕೆ ಆಗೋದಿಲ್ಲ ಅಲ್ಲಿ ಇಲ್ಲಿ ದೇವರ ಹೆಸರಿನ ಮೂಲಕವಾಗಿ ಹರಕೆ ಹೊರಲಿಕ್ಕೆ ಹಚ್ಚಿಕೊಂಡು ದೇವರ ಹೆಸರಿನಿಂದ ಹಿಂಸೆ ಮಾಡಲಿಕ್ಕೆ ಹಚ್ಚಿಕೊಂಡು ದೇವರ ಹೆಸರಿನ ಮೂಲಕವಾಗಿ ತಮ್ಮ ಬೇಳೆ ಬೇಯಿಸುವ ಸಲುವಾಗಿ ಧರ್ಮದ ಒಂದು ಲೇಪನವನ್ನು ಕೊಡ್ತಿದ್ದಾರೆ ಈ ಜನ ವರ್ಗ ಹಂಗಾದ್ರೆ ಇಲ್ಲಿ ಯಾರು ಕ್ಷೀರಾಭಿಷೇಕ ಜೇನಿನ ಅಭಿಷೇಕ ಹಾಲಿನ ಅವು ಈ ನೂರೆಂಟು ಅಭಿಷೇಕಗಳು ಉಣುವ ಎಣ್ಣೆ ತುಪ್ಪಗಳೆಲ್ಲವನ್ನು ಎದ್ದ ಕುಂಡಕ್ಕೆ ಹಾಕಿ ಹಾಕಿ ಸುಡುತ್ತವೆ ಯಾರು ಉಣುವ ಅನಾಥ ಉಣುವ ಉಣಲಿಕ್ಕೆ ದೊರೆಯದಿರುವಂತಹ ಅನಾಥ ಮಕ್ಕಳಿಗೆ ಆ ಜೇನನ್ನು ಹಾಲನ್ನು ಕೊಟ್ಟರೆ ಅವು ಸುಖವಾಗಿ ಬದುಕಲು ಸಾಧ್ಯವಾಗ್ತಾ ಇದೆ ಉಡುವ ರೇಷ್ಮೆಯ ಸೀರೆಯನ್ನು ಬೆಂಕಿಗೆ ಹಾಕಿ ಸುಡುತ್ತಾರೆ ಅದನ್ನೇ ಬಡ ಅನಾಥರಿಗೆ ಹೆಣ್ಣು ಮಕ್ಕಳಿಗೆ ಕೊಟ್ಟರೆ ಉಟ್ಕೊಳ್ಳಿಕ್ಕೆ ಬರುತ್ತೆ ಅದು ಇಂಥ ಒಂದು ಮನೋಭಾವನೆಯನ್ನು ಜನರಲ್ಲಿ ಬಿತ್ತುಕೊಂಡು ಯಜ್ಞ ಮಾಡೋರು
ದೇವರು ಮಾಡದಿದ್ದವರು ರಾಕ್ಷಸರು ಇಂತ ಮನೋಭಾವನೆಯನ್ನು ಬಿತ್ತುಕೊಂಡು ಅದಕ್ಕೆ ಒಂದು ವಚನವನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಹೇಗೆಲ್ಲೇ ಇವೆಲ್ಲವನ್ನು ಧಿಕ್ಕರಿಸಿದಂತಹ ಬಸವಾದಿ ಶರಣರು ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಭಾರದಯ್ಯ ಎಮ್ಮ ವಚನದ 108 ಅಧ್ಯಯನಕ್ಕೆ ಶತರುದ್ರೀಯಾಗ ಸಮಭಾರದಯ್ಯ ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಭಾರದಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿಕೊಂಡು ಸಿದ್ಧರಾಮ ಇತಿಗಳು ಸಿದ್ಧರಾಮ ಶರಣರು ಹೇಳಿದ ಮಾತು ಅಂದರೆ ಅರ್ಥವಾಗುವ ಭಾಷೆಯಲ್ಲಿ ದೇವರನ್ನು ಪೂಜಿಸೋಣ ಅರ್ಥವಾಗದೇ ಇರುವಂತಹ ಪುರೋಹಿತರಿಗೂ ಸರಿಯಾಗಿ ಅರ್ಥವಾಗದೇ ಇರುವಂತಹದ್ದು ಸಲ್ಲದು ಜನರನ್ನು ಭ್ರಾಂತಿಗೊಳಿಸಿ ಮಾಡುವಂತಹ ಒಂದು ಪರಂಪರೆ ನಮ್ಮಲ್ಲಿ ಬಂದಿದೆ ಹಿಂಗೆ ಮಾದ್ರನ ಭಕ್ತಿಯನ್ನು ನಮ್ಮ ಜನ ತಿಳ್ಕೊಂಡಾರ ಇದು 100ಕ್ಕೆ 100 ತಪ್ಪು ಇನ್ನು ಮುಂದೆ ಮನುಜ ಭೇದ ಸೃಜಿಸಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಈ ಪ್ರಕಾರವಾಗಿ ಮನುಷ್ಯರಲ್ಲಿ ಭೇದ ಮಾಡಿದ್ದಾರೆ ಬಸವಣ್ಣ ಹೇಳುವಂಥದ್ದು ಮಾನವಕುಲ ಒಂದೇ ಅಂತವಂಥದ್ದು ಇಲ್ಲಿ ಇವರು 4 ಭಾಗ ಮಾಡಿದ್ದಾರೆ ಶೂದ್ರರು ಯಾರಾದರೂ ಸಂಸ್ಕೃತ ಭಾಷೆಯನ್ನು ಮಾತಾಡಿದಪ್ಪರ ಅವರ ನಾಲಿಗೆಯನ್ನು ಕತ್ತರಿಸಿದರು ಕಿವಿಗಳಿಗೆ ಸೀಸ ಹಾಕಿದರು ಕೇಳಕ್ಕೆ ಬರದಂಗೆ ಮಾಡಿದರು ಮಾತಾಡೋಕ್ಕೆ ಬರದಂಗೆ ಮಾಡಿದರು ದನಿಗಿದ್ದರು ದನಿ ಇಲ್ಲದಂಗೆ ಮಾಡಿದರು ಇವತ್ತು ಸಮಾಜದಲ್ಲಿ ಇವತ್ತು ಸಹಿತ ಈ ಪರಂಪರೆ ಇಲ್ಲ ನಿಜ ಆದರೆ ಜ್ಯೋತಿಷಿಗಳು ನಮ್ಮನ್ನು ಇವತ್ತು ಆಳ್ತಾ ಇದ್ದಾರೆ ಅವರು ರಾಹು ಕೇತು ನಮ್ಮನ್ನು ಕಾಡ್ತಾ ಇದ್ದಾವೆ ಅದಕ್ಕೆ ನೀವು ಶಾಂತಿ ಮಾಡಿಸ್ರಿ ಯಾವ ರಾಹು ಕೇತುವು ನಮ್ಮನ್ನು ಕಾಡುವುದಿಲ್ಲ ದೇವರು ಕಾಡುವುದಿಲ್ಲ ನಮ್ಮನ್ನು ಕಾಪಾಡುವಂತಹದ್ದು ನಮ್ಮ ಕರ್ತವ್ಯ ನಮ್ಮ ಸಾತ್ವಿಕ ಮನೋಭಾವನೆ ಸಾತ್ವಿಕ ಮನೋಭಾವನೆಯಿಂದ ಆ ಭಗವಂತ ನಮ್ಮನ್ನು ಕೃಪೆಯಿಂದ ಸಂತೋಷದಿಂದ ಇಡೀ ಸಾಧ್ಯವಾಗ್ತಾ ಇದೆ ಇಂಥ ಒಂದು ಮನೋಭಾವನೆ ಬಿಡಿಸ್ದಂಗೆ ಮೂಢನಂಬಿಕೆಗಳನ್ನು ಬಿಡಿಸಿ ಹತ್ತಿಸಿ ಅದರ ಜೊತೆಗೆ ಗಿಡಮರಗಳಿಗೆಲ್ಲ ಸೀರೆ ಉಡ್ಸಕ್ಕೆ ಹಚ್ಚಿ ಪಾರ್ಥೇನೇಂ ಬೀಜದಂತೆ ಮೂಢನಂಬಿಕೆಗಳನ್ನು ಬೆಳೆಸಿ ಬೆಳೆಸಿ ಇಂಥ ವ್ಯಕ್ತಿಗಳಿಗೆ ಭಗವಂತ ಅಪ್ರತಿಮ ಚೇತನನೇ ಆ ಶರಣರ ಅರಿವಿನ ದಾರಿಯನ್ನು ನೀನೇ ತೋರಪ್ಪ ಒಳ್ಳೆಯ ಬುದ್ಧಿಯನ್ನು ಕೊಡಪ್ಪ ಅವನು ಬದುಕಲಿ ತಮ್ಮ ಹೊಟ್ಟೆಪಾಡಿಗಾಗಿ ಅವನು ಬದುಕಲಿ ಪುರೋಹಿತರು ಆದರೆ ಜನರಲ್ಲಿ ಇಂಥ ಒಂದು ಕೆಡುಕು ಮನೋಭಾವನೆಯನ್ನು ಪಾರ್ಥೇನಿಯಂ ಮೂಢನಂಬಿಕೆಗಳನ್ನು ಬಿತ್ತದಂಗೆ ಅವರೂ ಬದುಕಲಿ ಸಮಾಜವೂ ಬದುಕಲಿ ನಾವು ನೀವೆಲ್ಲ ಚೆನ್ನಾಗಿ ಇರಲಿಕ್ಕೆ ಅವಕಾಶ ಕೊಟ್ಟಿದ್ದ ಭಗವಂತ ರಾವು ಕೇತುಗಳ ನಿಮ್ಮನ್ನು ಕಾಡೋದು ಬೇಡ ಎಲ್ಲರೂ ಸುಖವಾಗಿ ನೆಮ್ಮದಿಯಿಂದ ಬದುಕಲಿಕ್ಕೆ ಆ ಭಗವಂತ ಈ ಭೂಮಿಯ ಮೇಲೆ ನಮ್ಮನ್ನು ಕೊಟ್ಟಿದ್ದಾನೆ ಇಟ್ಟಿದ್ದಾನೆ ಅದಕ್ಕಾಗಿ ನಾವು ನೀವೆಲ್ಲರೂ ಇಂಥ ಹುಸಿ ಘೋಷಣೆಗಳಿಗೆ ಹಿಂಸೆಯ ದೇವರುಗಳಿಗೆ ಹಿಂಸೆಯ ಧರ್ಮಕ್ಕೆ ಮಾರು ಹೋಗದೆ ದೂರ ಸರಿದು ಅಹಿಂಸೆಯ ಧರ್ಮಕ್ಕೆ ದಯೆಯ ಧರ್ಮಕ್ಕೆ ಪ್ರೀತಿಯ ಧರ್ಮಕ್ಕೆ ನಾವು ನೀವೆಲ್ಲ ಕೂಡಿಕೊಳ್ಳೋಣ ಸ್ವತಃ ಆ ಭಗವಂತನನ್ನು ಧ್ಯಾನಿಸೋಣ ಅದರ ಮೂಲಕವಾಗಿ ಸದ್ಗತಿಯನ್ನು ಪಡೆಯೋಣ ಶರಣರ ಅರಿವನ್ನು ಅಂದರೆ ನಿರಾಕಾರವಾಗಿ ದೇವರು ಒಬ್ಬನೇ ಆ ದೇವರನ್ನು ನಾವು ಭಜಿಸೋಣ ಅವನ ಮೂಲಕವಾಗಿ ನಾವು ನೀವೆಲ್ಲ ಈ ಮರ್ತ್ಯದ ಲೋಕದಲ್ಲಿ ಮರ್ತ್ಯದ ಬದುಕನ್ನು ಆ ಕರ್ತಾರನ ಕಮ್ಮಟದಲ್ಲಿ ನಾವು ನೀವು ಚೆನ್ನಾಗಿ ಬದುಕೋಣ ಪ್ರೀತಿಯಿಂದ ಬದುಕೋಣ ಎಲ್ಲರೂ ಸರಿಸಮಾನವೆನ್ನು ಮನೋಭಾವನೆಯನ್ನು ಬೆಳೆಸ್ಕೊಳ್ಳೋಣ ಇಂಥ ಮನೋಭಾವನೆ ಉಳಿದಾಗ ಮಾತ್ರ ಭರತ ಕಂಡ ಭಾರತ ದೇಶ ಪ್ರಗತಿ ಬೆಳಿಗ್ಗೆ ಸಾಧ್ಯವಾಗ್ತಾ ಇದೆ ಇಲ್ಲದೇ ಇದ್ದಪ್ಪಾರ ಇಂಥವ್ರ ಕೈ ಸಿಕ್ಕಪ್ಪಾರ ಸಮಾಜ ಮತ್ತಷ್ಟು ಹಾಳಾಗ್ತಾ ಇದೆ ಹಾಳಾಗುವುದನ್ನು ನಾವು ಉಳಿಸ್ಕೊಳ್ಬೇಕಾಯ್ದಪ್ಪಾರ ಬಸವ ತತ್ವವನ್ನು ಪಾಲನೆ ಮಾಡಬೇಕು ಅರಿವನ್ನು ಪಡೆದುಕೊಳ್ಳಬೇಕು ಶರಣ ಮಾರ್ಗವನ್ನು ಅವಲಂಬಿಸಬೇಕು ಎಲ್ಲರೂ ನಮ್ಮವರು ಎನ್ನುವ ಮನೋಭಾವನೆಯನ್ನು ಬೆಳೆಸ್ಕೊಂಡಾಗ ಮಾತ್ರ ಇದು ಸಾಧ್ಯವಾಗ್ತಾ ಇದೆ ಇಂಥ ಮನೋಭಾವನೆಯ ಬೆಳೆಸಿಕೊಳ್ಳೋ ಸಲುವಾಗಿ ವಚನ ಸಾಹಿತ್ಯ ಇದೆ ವಚನ ಸಾಹಿತ್ಯದಲ್ಲಿ ಏನೆಲ್ಲವೂ ಇದೆ ಬದುಕಿನ ವಾಸ್ತವಿಕ ಚಿತ್ರಣ ಎಲ್ಲವೂ ನಮ್ಮಲ್ಲಿ ಇದೆ ಅದನ್ನು ನಾವು ಅಭ್ಯಾಸ ಮಾಡೋಣ ಅದರ ಮೂಲಕವಾಗಿ ನಾವು ನೀವು ಭೂಮಿಯ ಮೇಲೆ ಅನ್ನದ ಚಂದ್ರದ ಭೂಮಿಗೆ ಬಂದು ಸ್ವರ್ಗವನೇಕೆ ಬಯಸುವುದು ಬೇಡಪ್ಪ ಇದೇ ಸ್ವರ್ಗ ನಾವೆಲ್ಲರೂ ಪ್ರೀತಿ ಇದ್ದಪ್ಪಾರ ಇದೇ ಸ್ವರ್ಗ ಇಂಥ ಮನೋಭಾವನೆಯನ್ನು ನಾವು ನೀವು ಬೆಳೆಸ್ಕೊಳ್ಳೋಣ ಇಷ್ಟು ಹೇಳಿಕೊಂಡು ವಚನ ಸಾಹಿತ್ಯದಲ್ಲಿ ಏನೆಲ್ಲವೂ ಇದೆ ಅಲ್ಲಿ ಬೆರಗು ಇದೆ ಬೆಳಕು ಇದೆ ಬೆಡಗು ಇದೆ ಅದನ್ನು ನಾವು ಅಧ್ಯಯನ ಮಾಡೋಣ ಅದರ ಮೂಲಕವೇ ನಾವು ನೀವು ಚೆನ್ನಾಗಿ ಬದುಕೋಣ ಪ್ರೀತಿಯಿಂದ ಇರೋಣ ಶರಣು ಶರಣಾರ್ಥಿ ನಾವು ನೀವು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಶರಣು